ನಮಸ್ಕಾರ ವೀಕ್ಷಕರೇ ಇಡೀ ದೇಶವೇ ಲಾಕ್ಡೌನ್ ಆಗಿರುವ ಸಂದರ್ಭದಲ್ಲಿ ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಮತ್ತು ರೇವತಿ ಅವರ ಮದುವೆ ಸರಳವಾಗಿ ನಡೆಯಿತು ಆದರೆ ಈ ಸರಳ ಮದುವೆಗೆ ಕುಮಾರಸ್ವಾಮಿ ಮತ್ತು ಕುಟುಂಬದವರು ಮತ್ತು ಕೃಷ್ಣಪ್ಪ ಅವರ ಕುಟುಂಬದವರು ಮಾತ್ರ ಭಾಗವಹಿಸಿದ್ದರು ನಿಖಿಲ್ ಹಾಗೂ ರೇವತಿ ಅವರು ಹಸೆ ಮನೆಯಲ್ಲಿ ರಾಜ ಹಾಗೂ ರಾಣಿಯಂತೆ ಕಂಗೊಳಿಸುತ್ತಿದ್ದರು ಈ ನಡುವೆ ರಚಿತಾ ಮತ್ತು ನಿಖಿಲ್ ಅವರು ಮದುವೆ ಆಗುತ್ತಾರೆ ಎಂಬ ಮಾತುಗಳನ್ನು ಹೇಳಲಾಗುತ್ತಿತ್ತು ಆದರೆ ಇದು ಜಾಸ್ತಿ ಸುದ್ದಿಯಾದಾಗ ರಚಿತಾ ರಾಮ್ ಅವರೇ ನಾವಿಬ್ಬರು ಉತ್ತಮ ಸ್ನೇಹಿತರು ಅಂತ ಹೇಳಿ ಆ ಸುದ್ದಿಗೆ ಫುಲ್ ಸ್ಟಾಪ್ ಅನ್ನು ಇಟ್ಟಿದ್ದರು ಆದರೆ ರಚಿತಾ ರಾಮ್ ಅವರಿಗೆ ನಿಖಿಲ್ ಅವರ ಮೇಲೆ ಪ್ರೀತಿ ಇತ್ತು ಅಥವಾ ಯಾರದ್ದೋ ಬಲವಂತಕ್ಕಾಗಿ ನಾವಿಬ್ಬರು ಸ್ನೇಹಿತರು ಅಂತ ಸುಳ್ಳು ಹೇಳ್ತಾರೋ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದರು ಆದರೆ ಈಗ ನಿಖಿಲ್ ಅವರ ಮೇಲೆ ಇದ್ದ ಕೋಪಕ್ಕೆ ರಚಿತಾ ರಾಮ್ ಅವರು ಯಾವ ರೀತಿ ಪ್ರತಿಕ್ರಿಯೆ ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಾದರೆ ನೀವು ನಿಜಕ್ಕೂ ಕೂಡ ಶಾಕ್ ಆಗುತ್ತೀರಾ ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಅದಕ್ಕಿಂತ ಮುಂಚೆ ನಿಮಗೂ ಕೂಡ ನಿಖಿಲ್ ಕುಮಾರಸ್ವಾಮಿ ಹಾಗೂ ರಚಿತಾ ರಾಮ್ ಅವರು ಇಷ್ಟ ಆಗುವುದಾದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ನೀವಿನ್ನೂ ನಮ್ಮ ಪ್ರಕೃತಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ದೈನಂದಿನ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಹೌದು ನಿಖಿಲ್ ಮತ್ತು ರಚಿತಾರಾಮ್ ಅವರ ನಡುವೆ ಸಂಬಂಧ ಉತ್ತಮವಾಗಿತ್ತು ರಚಿತಾರಾಮ್ ಅವರ ಹುಟ್ಟುಹಬ್ಬಕ್ಕೂ ಕೂಡ ನಿಖಿಲ್ ಅವರು ವಿಶ್ ಮಾಡಿದ್ದರು ಜೊತೆಗೆ ರಚಿತಾರಾಮ್ ಅವರ ಅಕ್ಕ ನಿತಾರಾಮ್ ಅವರ ಮದುವೆಯಲ್ಲಿ ತಾವೇ ಮುಂದೆ ನಿಂತು ನಡೆಸಿಕೊಟ್ಟಿದ್ದರು ಆದರೆ ಈಗ ನಿಖಿಲ್ ಮತ್ತು ರೇವತಿ ಅವರ ಮದುವೆ ಮಾಡಿಕೊಂಡಿದ್ದರಿಂದ ರಚಿತಾರಾಮ್ ಅವರು ಕೋಪ ಮಾಡಿಕೊಂಡಿದ್ದಾರೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಮಾತನಾಡುತ್ತಿದ್ದಾರೆ ಅದಕ್ಕೆ ಕಾರಣವೂ ಇದೆ ಏನೆಂದರೆ ತುಂಬ ಜನ ನಟ ನಟಿಯರು ಸಹ ನಿಖಿಲ್ ಅವರ ಮದುವೆಗೆ ತಮ್ಮ ತಮ್ಮ ಸಾಮಾಜಿಕ ಜಾಲತಾಣಗಳ ಖಾತೆಗಳಲ್ಲಿ ಶುಭವನ್ನು ಹಾರೈಸಿದ್ದಾರೆ ಆದರೆ ರಚಿತಾರಾಮ್ ಅವರು ಮಾತ್ರ ಒಂದು ಶುಭಾಶಯವನ್ನು ಕೂಡ ತಿಳಿಸಿಲ್ಲ ಜೊತೆಗೆ ಇಂದು ಒಂದು ಪೋಸ್ಟ್ ಕೂಡ ಮಾಡಿಲ್ಲ ಹೌದು ಫ್ರೆಂಡ್ಸ್ ಅಂತ ಆದರೂ ವಿಶ್ ಮಾಡಬಹುದು ಇತ್ತು ಅಂತ ನಿಖಿಲ್ ಅವರ ಅಭಿಮಾನಿಗಳು ಮತ್ತು ರಚಿತಾ ಅವರ ಅಭಿಮಾನಿಗಳು ಮಾತನಾಡಿಕೊಳ್ಳುತ್ತಿದ್ದಾರೆ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ ಧನ್ಯವಾದಗಳು ಶುಭ ದಿನ